ಹಾಯ್ ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್. ನೀವು ನೋಡ್ತಾ ಇದ್ದೀರಾ ಟೆಕ್ ಆ್ಯಂಡ್ ಟ್ಯುಟೋರಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ವಿನಯ್. ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮತ್ತು ನನ್ನ ಒಂದು ಚಾನಲ್ನಲ್ಲಿ ಮೊದಲ ಬಾರಿಗೆ ಒಂದು ಸ್ಮಾರ್ಟ್ಫೋನ್ ಅನ್ಬಾಕ್ಸ್ ಆಗ್ತಾ ಇದೆ ಅಂತಂದರೆ ಆ ಒಂದು ಸ್ಮಾರ್ಟ್ಫೋನ್ ಬಂದು ಪೋಕೋ M2 Pro. ಈ ಒಂದು ಪೋಕೋ M2 Pro ಈ ಒಂದು ಮೊಬೈಲ್ನ ನಾನು ಏನಕ್ಕಪ್ಪ ಪರ್ಚೇಸ್ ಮಾಡಿ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ಅಂತಂದರೆ ಒಂದೊಳ್ಳೆ ಮಿಡಲ್ ರೇಂಜ್ ಫೋನ್ ಆಗಿದೆ ಫ್ರೆಂಡ್ಸ್. ಓಕೆನಾ, ನೀವೇನಾರ ಒಂದು 10,000 ಕೊಟ್ಟು ಒಂದು ಮೊಬೈಲ್ನ ಪರ್ಚೇಸಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಒಂದು 2-3 ಸಾವಿರ ಜಾಸ್ತಿ ಹಾಕಿ ಈ ಒಂದು ಮೊಬೈಲ್ನ ನೀವು ಪರ್ಚೇಸ್ ಮಾಡಿಕೊಂಡ್ರೆ ಒಂದೊಳ್ಳೆ ಫೀಚರ್ಸ್ಗಳು ಈ ಒಂದು ಮೊಬೈಲಲ್ಲಿ ಸಿಗ್ತವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆನಾ, ಮೊಬೈಲ್ ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಫ್ರೆಂಡ್ಸ್, ಮೊದಲ ಬಾರಿಗೆ ನೀವು ಇಲ್ಲಿ ಮೊಬೈಲ್ನ ಫ್ರಂಟ್ ಭಾಗ ನೋಡೋದಾದರೆ ಫ್ರೆಂಡ್ಸ್, ಇಲ್ಲಿ ನಿಮಗೆ ಪೋಕೋ M2 Pro ಅಂತೇಳಿ ಒಂದು ಬ್ರ್ಯಾಂಡ್ ನೇಮ್ನ ಮೆನ್ಷನ್ ಮಾಡಿದರೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ನಿಮಗೆ ಬ್ಯಾಕ್ ಸೈಡ್ ಹೋಗೋದಾದರೆ ನಿಮಗೆ ಇಲ್ಲಿ 720 ಸ್ನ್ಯಾಪ್ಡ್ರ್ಯಾಗನ್ ಮತ್ತು ಇಲ್ಲಿ ನಿಮಗೆ 32 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜರ್ ಅಂತೇಳಿ ಮೆನ್ಷನ್ ಮಾಡಿದರೆ ಮತ್ತು 5000 mAh ಬ್ಯಾಟ್ರಿ. ನಂತರ ನಿಮಗೆ ಇಲ್ಲಿ ಫುಲ್ ಸ್ಕ್ರೀನ್ ಡಿಸ್ಪ್ಲೇ 6.67 ಇಂಚಿನ ಒಂದು ಫುಲ್ ಡಿಸ್ಪ್ಲೇ ಸಿಗ್ತಾ ಇದೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನಿಮಗೆ 48 MP ಒಂದು ಕ್ಯಾಮ್ರಾ ಕೂಡ ಇಲ್ಲಿ ನಿಮಗೆ ಮೆನ್ಷನ್ ಮಾಡಿದ್ದಾರೆ. ಫ್ರೆಂಡ್ಸ್, ನಾನೀಗ ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನಾನೀಗ ಈ ಒಂದು ಬಾಕ್ಸ್ನ ಇಲ್ಲಿ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ದೀನಿ ನಾನೀಗ ಈ ಒಂದು ಬಾಕ್ಸ್ನ ಜಸ್ಟ್ ಇಲ್ಲಿ ಬಾಕ್ಸ್ನ ಓಪನ್ ಮಾಡ್ತಾ ಇದ್ದೀನಿ. ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ಫ್ರೆಂಡ್ಸ್, ಇಲ್ಲಿ ನಿಮಗೆ ಮೊದಲಿಗೆ ಈ ಒಂದು ಬಾಕ್ಸ್ ಸಿಗ್ತದೆ. ಈ ಒಂದು ಬಾಕ್ಸ್ನಲ್ಲಿ ಏನಪ್ಪ ಇದೆ ಅಂತ ಹೇಳಿದಾದರೆ ಜಸ್ಟ್ ನಿಮಗೆ ಈ ಒಂದು ಬಾಕ್ಸ್ನಲ್ಲಿ ನಾನು ಅಂದ್ಕೊಂಡಿರೋ ಪ್ರಕಾರ ಇದೇನು ಓಪನ್ ಆಗ್ತಾಯಿಲ್ಲ. ಓಕೆ, ಈ ಒಂದು ಬಾಕ್ಸ್ನಲ್ಲಿ ನಾನು ಅಂದ್ಕೊಂಡಿರೋ ಪ್ರಕಾರ ಫ್ರೆಂಡ್ಸ್, ಈ ಒಂದು ಬಾಕ್ಸ್ನಲ್ಲಿ ನಿಮಗೆ ಪೋಕೋ M2 Pro ಅಂತೇಳಿ ಒಂದು ಯೂಸರ್ ಮ್ಯಾನ್ಯುವಲ್ ಸಿಗ್ತಾಯಿದೆ. ಹಾಗೆಯೇ ಒಂದು ಟ್ರಾನ್ಸ್ಪರೆಂಟ್ ಹಾಗೆ ಫ್ರೆಂಡ್ಸ್, ಇದರಲ್ಲಿ ನಿಮಗೊಂದು ಟ್ರಾನ್ಸ್ಪರೆಂಟ್ನ ಒಂದು ಪ್ಯಾಕೇಜ್ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಓಕೆನಾ, ಇದನ್ನೆಲ್ಲ ಪಕ್ಕಕ್ಕಿಟ್ಟು ನಮ್ಮ ಒಂದು ಮೈನ್ಸ್ ಡಿವೈಸ್ನ ನಾವೀಗ ಎತ್ಕೊಳ್ಳೋಣ. ಓಕೆನಾ ಫ್ರೆಂಡ್ಸ್, ಈಗ ನಮ್ಮ ಒಂದು ಮೈನ್ ಡಿವೈಸ್ನ ನಾವಿಲ್ಲಿ ತೊಗೊಂಡಿದ್ವಿ. ನಂತರ ಇದನ್ನು ನಾವಿಲ್ಲಿ ರಿಮೂವ್ ಮಾಡಿದ ನಂತರ ಇಲ್ಲಿ ಇದು ಕಾರ್ಡ್ಸ್ಗಳಿದೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನಂತರ ಓಪನ್ ಮಾಡಿದ ತಕ್ಷಣ ನಿಮಗಿಲ್ಲಿ ಒಂದು ಟೈಪ್ ಸಿ ಒಂದು USB ಕೇಬಲ್ ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಇದನ್ನು ಕೂಡ ಪಕ್ಕಕ್ಕಿಡೋಣ. ನಂತರ ನಾವಿಲ್ಲಿ ಒಂದು ಚಾರ್ಜರ್ನ ನೋಡೋದಾದರೆ ಫ್ರೆಂಡ್ಸ್, ಇಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಇಲ್ಲಿ ಓಪನ್ ಮಾಡಿದ ತಕ್ಷಣ ನಮ್ಮ ಒಂದು ಶವಾಮಿಯವರ ಒಂದು ಚಾರ್ಜಿಂಗ್ ಕೂಡ ನೀವು ಇಲ್ಲಿ ನೋಡ್ಬೋದು. 38 ವ್ಯಾಟ್ ಅಂತೇಳಿ ಇದರಲ್ಲಿ ನಿಮಗೆ ಇಲ್ಲಿ ಮೆನ್ಷನ್ ಕೂಡ ಆಗಿದೆ. ನಂತರ ನಾವು ಇವೆಲ್ಲನೂ ಪಕ್ಕಕ್ಕಿಟ್ಟು ಇಲ್ಲಿ ಇನ್ನು ಯಾವುದೇ ರೀತಿಯ ಒಂದು ಪಾರ್ಟ್ಸ್ಗಳಿಲ್ಲ ಫ್ರೆಂಡ್ಸ್. ಈಗ ನಾವು ಇವೆಲ್ಲ ಸೈಡ್ಗೆ ಇಟ್ಟು ನಮ್ಮ ಒಂದು ಮೈನ್ ಡಿವೈಸ್ನ ನಾವಿಲ್ಲಿ ಎತ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಪೋಕೋ M2 ಮೊಬೈಲ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ಇಲ್ಲಿ ಪೋಕೋ M2 Pro ಮೊಬೈಲ್ನ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ. ಈ ಒಂದು ಕಲರ್ ನೋಡಿ ಎಷ್ಟು ಕ್ರೇಜಿ ಆಗಿದೆ ಅಂತಲೇ ಹೇಳ್ಬೋದು, ಎಷ್ಟು ಸಕ್ಕದಾಗಿ ಕಾಣಿಸ್ತಾ ಇದೆ ಅಂತ. ಫ್ರೆಂಡ್ಸ್, ಈಗ ನಾನು ಈ ಒಂದು ಮೊಬೈಲ್ನ ನಾನೀಗ ಸ್ವಿಚ್ ಆನ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ನೋಡ್ಬೋದು ನಮ್ಮ ಒಂದು ಮೈನ್ ಡಿವೈಸ್ ಇಲ್ಲಿ ಓಪನ್ ಆಗಿದೆ. ಫ್ರೆಂಡ್ಸ್, ಮೊದಲಿಗೆ ನಾವು ಈ ಒಂದು ಮೊಬೈಲ್ನ ಬ್ಯಾಕ್ ಸೈಡ್ ನೋಡೋದಾದರೆ ಒಂದು ಕ್ರೇಜಿ ಆಗಿರುವಂತಹ ಒಂದು ಡಿಸೈನ್ ಹೊಂದಿದ್ದು ಗೋರಿಲ್ಲಾ ಗ್ಲಾಸ್ 5ಇಂದ ಪ್ರೊಟೆಕ್ಟ್ ಆಗಿರುವಂಥದ್ದು. ಫ್ರೆಂಡ್ಸ್, ಈ ಒಂದು ಮೊಬೈಲ್ನ ನಾವು ಫಸ್ಟ್ಗೆ ಈ ಒಂದು ಮೊಬೈಲ್ನ ನಾವು ಓವರ್ ವ್ಯೂ ನೋಡೋದಾದರೆ ರೈಟ್ ಸೈಡ್ಗೆ ನಿಮಗೆ 2 ವಾಲ್ಯೂಮ್ ರಾಕರ್ ಕೀ ಮತ್ತು ಒಂದು ಸ್ಲೈಡ್ ಫಿಂಗರ್ ಪ್ರಿಂಟ್ ಬರ್ತಾ ಇದೆ. ಹಾಗೆಯೇ ಫ್ರೆಂಡ್ಸ್, ಲೆಫ್ಟ್ ಸೈಡ್ಗೆ ಇಲ್ಲಿ ನೋಡೋದಾದರೆ ನಿಮಗೊಂದು ಡೆಡಿಕೇಟೆಡ್ ಸಿಮ್ ಸ್ಲಾಟ್ ಕೂಡ ಸಿಗ್ತಾ ಇದೆ. ಹಾಗೆಯೇ ನಿಮಗೆ ಮೇಲ್ಗಡೆ ಬರೋದಾದರೆ ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ನಿಮಗೆ ಒಂದು ಐಯರ್ ಬ್ಲಾಸ್ಟರ್ ಮತ್ತು ಒಂದು ಮೇಲ್ಗಡೆ ಒಂದು ಮೈಕ್ ಕೂಡ ಸಿಗ್ತಾ ಇದೆ. ಹಾಗೆ ನಿಮಗೆ ಇಲ್ಲಿ ಕೆಳಗಡೆ ಬಂತು ಅಂದರೆ ಫ್ರೆಂಡ್ಸ್, ಒಂದು ಸ್ಪೀಕರ್ ಮತ್ತು ನಿಮಗೆ ಇಲ್ಲಿ ಒಂದು ಸ್ಪೀಕರ್ ಮತ್ತು 3.5 mm ಒಂದು ಹೆಡ್ಫೋನ್ ಜಾಕ್ ಮತ್ತು ಒಂದು ಸ್ಮಾಲ್ ಮೈಕ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಈ ಒಂದು ಮೊಬೈಲ್ನ ಒಂದು ಓವರಾಲ್ ಒಂದು ಡಿಸ್ಪ್ಲೇ ಬಗ್ಗೆ ನಾವು ಮಾತನಾಡೋದಾದರೆ ಫ್ರೆಂಡ್ಸ್, ಇಲ್ಲಿ ಈ ಒಂದು ಮೊಬೈಲ್ನ ಡಿಸ್ಪ್ಲೇ ನೀವು ನೋಡೋದಾದರೆ 6.67 ಇಂಚಿನ ಒಂದು HD ಡಿಸ್ಪ್ಲೇ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಫ್ರೆಂಡ್ಸ್, ಈ ಒಂದು ಮೊಬೈಲ್ನಲ್ಲಿ ನೀವೇನಾದರೂ ಗೇಮ್ ಆಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಇಲ್ಲಿ ಪಂಚುಲ್ ಕ್ಯಾಮ್ರಾ ಇದೆ ಅಂತ ಅನಿಸೋದೇ ಇಲ್ಲ. ಫ್ರೆಂಡ್ಸ್, ಹಾಗೆಯೇ ಈ ಒಂದು ಮೊಬೈಲಲ್ಲಿ ಬ್ಯಾಕ್ ಮತ್ತು ಫ್ರಂಟ್ ಕಡೆ ನೀವೇನಿಲ್ಲಿ ನೋಡ್ತಾ ಇದ್ರೆ ಗೋರಿಲ್ಲಾ ಗ್ಲಾಸ್ 5ಇಂದ ಈ ಒಂದು ಮೊಬೈಲಲ್ಲಿ ನಿಮಗೆ ಪ್ರೊಟೆಕ್ಟೆಡ್ ಆಗಿರುತ್ತೆ. ಹಾಗೂ ಇದರ ಒಂದು ಫಿಂಗರ್ ಸೆನ್ಸ್ ಎಷ್ಟೊಂದು ಫಾಸ್ಟ್ ಆಗಿದೆ ಅಂದರೆ 1 ಸೆಕೆಂಡ್ ಇಮಿಡಿಯೇಟ್ಲಿ ಪಟ್ಟ ಅಂತ ಓಪನ್ ಆಗುತ್ತೆ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನೀಗ ಲಾಕ್ ಮಾಡ್ತೀನಿ ನೋಡಿ. ಜಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು 1 ಸೆಕೆಂಡಲ್ಲಿ ಎಷ್ಟೊಂದು ಪಟ್ ಅಂತ ನೋಡ್ಬೋದು ಇಲ್ಲಿ ಎಷ್ಟೊಂದು ಫಾಸ್ಟಾಗಿ ಇದು ಅನ್ಬಾಕ್ಸ್ ಆಗುತ್ತೆ ಅಂಥೇಳಿ. ಫ್ರೆಂಡ್ಸ್, ಈ ಒಂದು ಮೊಬೈಲ್ನಲ್ಲಿ ಒಂದು ಕ್ವಾಡ್ ಕ್ಯಾಮ್ರಾ ಸೆಟಪ್ ಇರುವಂಥದ್ದು. ಈ ಒಂದು ಮೊಬೈಲ್ನಲ್ಲಿ ಕ್ವಾಡ್ ಕ್ಯಾಮ್ರಾ ಸೆಟಪ್ಪಲ್ಲಿ ಮೇನ್ ಸೆನ್ಸರ್ ಬರುತ್ತೆ, 48 MP ಒಂದು ಮೆಗಾ ಮೇನ್ ಸೆನ್ಸರ್ ಬರುತ್ತೆ. ಹಾಗೆಯೇ ಫ್ರೆಂಡ್ಸ್, ಈ ಒಂದು ಮೊಬೈಲ್ನಲ್ಲಿ ಸೆಕೆಂಡ್ ಕ್ಯಾಮ್ರಾ ಬರುತ್ತೆ 8 MP. ಇದು ಬಂದು ಅಲ್ಟ್ರಾ ವೈಡ್ ಒಂದು ಕ್ಯಾಮ್ರಾ ಆ್ಯಂಗಲ್ಸ್ನ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆಯೇ ಮೂರನೇ ಕ್ಯಾಮ್ರಾ ಬಂದು ಫ್ರೆಂಡ್ಸ್, ಈ ಒಂದು ಕ್ಯಾಮ್ರಾ ಬಂದು 5 MP. ಇದೊಂದು ಮ್ಯಾಕ್ರೋ ಸೆನ್ಸರ್ ಆಗಿರುವಂಥದ್ದು. ಇದೊಂದು ಸಣ್ಣ ಪುಟ್ಟ ಒಂದು ಫೋಟೋಸ್ಗಳನ್ನ ನೀವು ಫುಲ್ ತೆಗೆದಾಗ ಇದೊಂದು ಮ್ಯಾಕ್ರೋ ಸೆನ್ಸರ್ ಫೋಟೋಸ್ಗಳನ್ನ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆಯೇ ಒಂದು ಕೊನೆ ಕ್ಯಾಮ್ರಾ ಬರುತ್ತೆ 2 MP. ಫ್ರೆಂಡ್ಸ್, ಈ ಒಂದು 2 MP ಏನಪ್ಪ ಅಂತ ಹೇಳಿದರೆ
ಅಂದರೆ ಒಂದು ಅಲ್ಟ್ರಾ ಡೆಪ್ತ್ ಆ್ಯಂಗಲ್ ಡೆಪ್ತ್ ಕ್ಯಾಮ್ರಾನ ಪ್ರೊಡ್ಯೂಸ್ ಮಾಡುತ್ತೆ. ಅಂದರೆ ನೀವು ಫೋಟೋ ಹೊಡ್ಕೊಳ್ಳುವಾಗ ಒಂದು ಬ್ಯಾಕ್ಗ್ರೌಂಡಲ್ಲಿ ಬ್ಲರ್ ಬರುತ್ತೆ ನೋಡಿ, ಆ ರೀತಿ ಒಂದು ಫೋಟೋಸ್ನ ಇದು ನಿಮಗಿಲ್ಲಿ ಪ್ರೊವೈಡ್ ಮಾಡುತ್ತೆ ಫ್ರೆಂಡ್ಸ್. ಓಕೆ, ಹಾಗೆಯೇ ನೀವು ಇಲ್ಲಿ ಒಂದು ಫೋಟೋ ಸ್ಯಾಂಪಲ್ಸ್ನ ಗಮನಿಸ್ತಾ ಇದ್ರೆ ಇದೊಂದು ನ್ಯಾಚುರಲ್ ಪಿಕ್ನ ಕೊಡುತ್ತೆ. ಹಾಗೆ ಇಲ್ಲಿ ಒಂದು ಫೋಕಸಿಂಗ್ ಇದೆಯಲ್ಲ ಏನು ಸಕ್ಕದಾಗಿ ಬರುತ್ತೆ ಅಂದರೆ ಫೋಟೋಸ್ ಮಾತ್ರ ಚಿಂದಿಯಾಗಿ ಬರುತ್ತೆ. ಓಕೆನಾ, ಒಂದು ಏನೇ ಒಂದು ಫೋಕಸ್ ಮಾಡಬೇಕು ಅಂದರೆ ಒಂದು ಚಿಂದಿಯಾದ ಒಂದು ಫೋಟೋಸ್ನ ಇದು ನಿಮಗೆ ಇಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಫ್ರೆಂಡ್ಸ್, ಇಲ್ಲಿ ನೀವು ಏನು ನೋಡ್ತಾ ಇದ್ರೆ ಇದೊಂದು ನ್ಯಾಚುರಲ್ ಪಿಕ್ಕು. ಈ ಒಂದು ಮೊಬೈಲ್ನ ನ್ಯಾಚುರಲ್ ಪಿಕ್, ನಾನೀಗ ಒಂದು ಅಲ್ಟ್ರಾ ವೈಡ್ ಪಿಕ್ನ ತೋರಿಸ್ತೀನಿ. ಫ್ರೆಂಡ್ಸ್, ಈಗೇನು ನೋಡ್ತಾ ಇದ್ರೆ ಇದೊಂದು ಅಲ್ಟ್ರಾ ವೈಡ್ ಪಿಕ್. ನಾನೀಗ ಒಂದು 10x ಝೂಮ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈ ಒಂದು ಮೊಬೈಲ್ನಲ್ಲಿ 10x ಝೂಮ್ ಯಾವ ರೀತಿ ಇದೆ ಅಂತ ಚಿಂದಿಯಾಗಿದೆ ಫ್ರೆಂಡ್ಸ್. ಕ್ಯಾಮ್ರಾ ಮಾತ್ರ ಒಂದು ಅಲ್ಟಿಮೇಟ್ ಆದ ಒಂದು 10x ಝೂಮ್ ಆಗಿರ್ಬೋದು. ಓಕೆನಾ, ಚಿಂದಿಯಾದ ಕ್ಯಾಮ್ರಾನ ತೋರಿಸುತ್ತೆ. ಹಾಗೆ ನಾನೀಗ ಒಂದು ನಿಮಗೆ ಸೆಲ್ಫಿ ಕ್ಯಾಮ್ರಾನ ತೋರಿಸ್ತೀನಿ. ಸೆಲ್ಫಿ ಕ್ಯಾಮ್ರಾನ ನೋಡ್ತಾ ಇರ್ಬೋದು, ಸೆಲ್ಫಿ ಫೋಟೋನ ಇದೊಂದು ನ್ಯಾಚುರಲ್ ಫೋಟೋನ ಪ್ರೊಡ್ಯೂಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಓಕೆನಾ ಫ್ರೆಂಡ್ಸ್, ಯಾವುದೇ ರೀತಿಯ ಒಂದು ಓವರ್ ಪಿಕ್ನ ಇದು ನಿಮಗೆ ಪ್ರೊಡ್ಯೂಸ್ ಮಾಡಲ್ಲ. ಫ್ರೆಂಡ್ಸ್, ಇದೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ ಈ ಒಂದು ಮೊಬೈಲ್ ಮತ್ತು ರೆಡ್ಮಿ ನೋಟ್ 9 ಪ್ರೋ ಮೊಬೈಲ್ ಸೇಮ್, ಎರಡೂ ಕೂಡ ಒಂದು ಪ್ರೈಸ್ ಅದು ಹೈ ಆದರೂ ಕೂಡ ಸೇಮ್ ಇದೆ. ಈ ಮೊಬೈಲ್ ಅಷ್ಟೇ ಒಂದು ಸ್ಪೆಸಿಫಿಕೇಷನ್ ಹೊಂದಿದೆ, ಆದರೆ ಒಂದರಲ್ಲಿ ಸ್ವಲ್ಪ ಒಂದು ಸ್ಮಾಲೆಸ್ಟ್ ಚೇಂಜಸ್ಗಳನ್ನ ಮಾಡಿದರೆ ಬೇಕಾದ್ರೆ ನೀವು ಕೂಡ ಕಂಪೇರ್ ಮಾಡಿ ನೋಡ್ಬೋದು. ಫ್ರೆಂಡ್ಸ್, ಈ ಒಂದು ಮೊಬೈಲ್ನಲ್ಲಿರುವ ಒಂದು ಪ್ರೊಸೆಸರ್ ಬಗ್ಗೆ ನಾವು ಮಾತಾಡೋಂಗಿಲ್ಲ ಫ್ರೆಂಡ್ಸ್. ಈ ಒಂದು ಮಿಡಿಲ್ ರೇಂಜ್ 13,000 to 14,000 ಒಂದು ಮಿಡಿಲ್ ರೇಂಜ್ಗೆ ಈ ಒಂದು ಮೊಬೈಲ್ನಲ್ಲಿ ಕೊಡ್ತಾ ಇರುವಂಥ ಪ್ರೊಸೆಸರ್ ಒಂದು ಸ್ನ್ಯಾಪ್ಡ್ರ್ಯಾಗನ್ 720G ಮತ್ತು ವಿತ್ ಕ್ವಾಲ್ಕಮ್ ಸ್ನ್ಯಾಪ್ಡ್ರ್ಯಾಗನ್ ಇಲೈಟ್ ಗೇಮಿಂಗ್ ಪ್ರೊಸೆಸರ್ ಒಂದು ಕೊಡ್ತಾ ಇರೋದು. ಈ ಒಂದು ಬೇಕಾದ್ರೆ ನೀವು ಕಂಪೇರ್ ಮಾಡಿ ನೋಡಿ. ನಾವು ಸ್ನ್ಯಾಪ್ಡ್ರ್ಯಾಗನ್ ಒಂದು ಈ ಒಂದು ಯಾವುದೇ ಒಂದು ಮೊಬೈಲ್ನ ಒಂದು ಪ್ರೊಸೆಸರ್ ಬಗ್ಗೆ ನಾವು ಮಾತನಾಡೋದಾದರೆ ಎಲ್ಲ ಮೊಬೈಲ್ಗೂ ನಾವು ಕಂಪೇರ್ ಮಾಡಲೇಬೇಕಾಗುತ್ತೆ. ಹಾಗೆಯೇ ಬೇಕಾದ್ರೆ ನೀವು ಚೆಕ್ ಮಾಡಿ ನೋಡ್ಬೋದು ಫ್ರೆಂಡ್ಸ್, ಈ ಒಂದು ಪ್ರೈಸ್ ರೇಂಜ್ಗೆ ಯಾವ ಮೊಬೈಲ್ನಲ್ಲಿ 720G ಸ್ನ್ಯಾಪ್ಡ್ರ್ಯಾಗನ್ ಸಿಗ್ತಾ ಇದೆ ಅಂತೇಳಿ ನೀವು ಕೂಡ ಚೆಕ್ ಮಾಡಿ ನೋಡಿ. ಇದೊಂದು ಒಳ್ಳೆಯ ಒಂದು ಫೀಚರ್, ನನಗೆ ಇದೊಂದು ತುಂಬ ಇಷ್ಟ ಆಯಿತು. ನಂತರ ಈ ಒಂದು ಮೊಬೈಲ್ನ ಒಂದು ಬ್ಯಾಟರಿ ಬಗ್ಗೆ ನಾವು ಮಾತಾಡಬೇಕಾದ್ರೆ ಫ್ರೆಂಡ್ಸ್, ಈ ಒಂದು ಮೊಬೈಲ್ನಲ್ಲಿ 5000 mAh ಒಂದು ಕೆಪಾಸಿಟಿ ಒಂದು ಬ್ಯಾಟರಿ ಕೂಡ ಕೊಟ್ಟಿದ್ದಾರೆ. ನಾನು ಇನ್ನೂ ಈ ಒಂದು ಮೊಬೈಲ್ನ ಹಾರ್ಡಾಗಿ ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ಓಕೆನಾ, ನಂತರ ಈ ಒಂದು ಮುಂದೆ ಯಾವ್ಯಾವ ರೀತಿಯಾಗಿ ಈ ಒಂದು ಮೊಬೈಲ್ ಬಗ್ಗೆ ವೀಡಿಯೋಸ್ನ ಮಾಡೋಣ. ವಿಡಿಯೋ ನಂತರ ಬ್ಯಾಟ್ರಿ ಡ್ರೈನ್ ಯಾವ ರೀತಿ ಇದೆ ಮತ್ತು ಇನ್ನೂ ಕೂಡ ಮುಂದೆ ವೀಡಿಯೋಸ್ನ ಮಾಡೋಣ. ಹಾಗೆ ಫ್ರೆಂಡ್ಸ್, ಈ ಒಂದು ಮೊಬೈಲ್ನಲ್ಲಿರೋ ಒಂದು ಚಾರ್ಜರ್ ಬಗ್ಗೆ ಮಾತಾಡಲೇಬೇಕಾಗುತ್ತೆ. ಈ ಒಂದು ಮೊಬೈಲ್ನ ಚಾರ್ಜರ್ನಲ್ಲಿ 33 ವ್ಯಾಟ್ನ ಒಂದು ಪವರ್ ಅಡಾಪ್ಟರ್ನ ಕೊಟ್ಟಿದ್ದಾರೆ. ಇವ್ರು ಹೇಳೋ ಪ್ರಕಾರ 0 ಇಂದ 50 ತನಕ ಒಂದು 30 ಮಿನಿಟ್ಸ್ನಲ್ಲಿ ಒಂದು ಚಾರ್ಜರ್ ಆಗುತ್ತೆ ಅಂತ ಹೇಳಿದ್ದಾರೆ. ನಾನು ಇದನ್ನು ಕೇವಲ 1.5 ದಿನ ಆಗಿದೆ ಫ್ರೆಂಡ್ಸ್ ಯೂಸ್ ಮಾಡಿ. ಓಕೆನಾ, ನಾನು ಹಾಗೆ ಇನ್ನೂ ಇದನ್ನ ಯಾವುದೇ ರೀತಿ ಟೆಸ್ಟ್ನ ಮಾಡಿಲ್ಲ. ಹಾಗೆ ಮುಂದೆ ಓಕೆನಾ, ಆದರೆ ಮುಂದೆ ನಾವು ಟೆಸ್ಟ್ನ ಮಾಡಿ ಮುಂದೆ ನಿಮಗೆ ಇದೇ ರೀತಿ ಒಂದು ನೀವೇನಾರ ಪರ್ಚೇಸ್ ಮಾಡ್ಬೋದಾ ಅಂತ ನಾನು ಕೇಳೋದಾದರೆ ಫ್ರೆಂಡ್ಸ್, ನನ್ನ ಪ್ರಕಾರ ಈ ಒಂದು ಮೊಬೈಲ್ ಬೆಸ್ಟ್ ಇದೆ. ನೀವೇನು 10ರಿಂದ ಒಂದು 15,000 ಕೊಟ್ಟು ತೊಗೊತಾ ಇದ್ದೀರಾ ಅಂತಂದರೆ, ಒಟ್ಟು ನನ್ನ ಪ್ರಕಾರ ಒಂದು 10,000 ಕೊಟ್ಟು ಈ ಒಂದು ಮೊಬೈಲ್ ಯಾವುದಾದ್ರು ಬೇರೆ ಮೊಬೈಲ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದರೆ ಇನ್ನೊಂದು 2-3 ಸಾವಿರ ಹಾಕಿ ಈ ಒಂದು ಮೊಬೈಲನ್ನು ನೀವು ಇಲ್ಲಿ ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆನಾ, ಇದು ಕೂಡ ರೆಡ್ಮಿ ನೋಟ್ 9 ಪ್ರೋ ಮತ್ತು ಪೋಕೋ M2 ಪ್ರೋ ಸೇಮ್, ಎರಡು ಮೊಬೈಲ್ ಸೇಮ್ ಮತ್ತು ಒಂದು ಸ್ವಲ್ಪ ಮಾತ್ರ ಸಿಮಿಲರ್ ಆಗಿ ಚೇಂಜ್ ಮಾಡಿದರೆ ಆ ಒಂದು ಮೊಬೈಲ್ಗೆ ಹೋಲಿಸ್ಕೊಂಡ್ರೆ ಇದರಲ್ಲಿ ಒಂದು ಬೆಸ್ಟ್ ಫೀಚರ್ಸ್ ಇದೆ. ಏನಪ್ಪ ಅಂತ ಹೇಳಿದಾದರೆ ಆ ಒಂದು ಮೊಬೈಲ್ನಲ್ಲಿ ಡೆಡಿಕೇಟೆಡ್ ಸಿಮ್ ಸ್ಲಾಟ್ ಇದೆ ಮತ್ತು ಅದರಲ್ಲಿ ಯಾವುದೇ ರೀತಿ SD ಕಾರ್ಡ್ನ ಹಾಕೋ ಹಾಗಿಲ್ಲ. ಈ ಒಂದು ಮೊಬೈಲ್ನಲ್ಲಿ 2 ನ್ಯಾನೋ ಸಿಮ್ ಕಾರ್ಡ್ ಮತ್ತು ಒಂದು SD ಕಾರ್ಡ್ ಹಾಕುವಂತಹ ಒಂದು ಬೆಸ್ಟ್ ಫೀಚರ್ಸ್ ಇಲ್ಲಿ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಓಕೆನಾ, ಈ ಒಂದು ಮೊಬೈಲ್ ಅನ್ಬಾಕ್ಸಿಂಗ್ ಮತ್ತು ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್. ಹ್ಯಾವ್ ಎ ನೈಸ್ ಡೇ.